ಲವ್ ತಲೆ ಕೆಡಿಸ್ಕೋಬೇಡ ಬಿಡ, ಲವ್ ಅಲ್ಲಿದೆಲ್ಲ ಮಾಮೂಲ. ಒಂದು ವಾರದಿಂದ ಅವಳ ಜೊತೆ ಮಾತಾಡಿಲ್ಲ, ಕೋಪದಲ್ಲಿ ರೇಗ್ಬಿಟ್ಟಿದ್ದೀನಿ. ನಾಳೆ ಅವಳು ಬರ್ತ್ಡೇ, ಯಾರು ನೆನ್ಪಿಟ್ಕೊಳ್ದಿರೋ ನನ್ನ ಬರ್ತ್ಡೇನ ಅಷ್ಟು ನೀಟಾಗಿ ಸೆಲೆಬ್ರೇಟ್ ಮಾಡಿದಲ್ಲ. ನಾಳೆ ಒಂದಿನನಾದರೂ ಅವಳನ್ನ ಖುಷಿಯಾಗಿಡ್ಬೇಕು. ರಾಮಾಚಾರಿ, ರಾಮಾಚಾರಿ, ನಿಮ್ಮ ಅಪ್ಪಗೆ ಏನಾಗಿದೆ ನೋಡಿ? ಏನಾಯ್ತು? ಬಿದ್ಬಿಟ್ಟಿದ್ದಾರೆ ಈ ಕಡೆ, ಅರೆ ಮನೆ ಬಿಟ್ಟು ಹೊಟ್ಟೋಗಿದ್ದಾನೆ ರಾಮಾಚಾರಿ. ಎಂತ ಕೆಲಸ ಮಾಡ್ಬಿಟ್ಟು ದಿವ್ಯಾ ಹೇಳು. ಹ್ಯಾಪಿ ಬರ್ತ್ಡೇ. ಥ್ಯಾಂಕ್ ಯು ಅಮ್ಮ. ನೀನು ಬೇಗ ಎದ್ದು ರೆಡಿಯಾಗು, ದೇವಸ್ಥಾನಕ್ಕೆ ಹೋಗು. ಸಾಯಂಕಾಲ ಪಾರ್ಟಿ ಜೋರ? ಎಲ್ಲಿ ಕರ್ಕೊಂಡು ಹೋಗ್ತಾನೆ ರಾಮಾಚಾರಿ? ಸುಧಾ, ನಡಿ ಹೋಗೋಣ. ರಾಮಾಚಾರಿ, ಐ'ಮ್ ಸಾರಿ ಮಾರ್ತೆ. ನನಗೆ ಗೊತ್ತು ನಿಮ್ಗೆ ತುಂಬ ಕೋಪ ಬಂತು ಅಂತ, ಆದರೆ ಮನೇಲಿ ಹೋಗ್ಲಿ ಬಿಡು. ಹ್ಯಾಪಿ ಬರ್ತ್ಡೇ ಟು ಯು ಮಾರ್ತೆ. ಅರ್ಥ ಮಾಡ್ಕೊ ಮಾರ್ಗೆ, ಇವತ್ತು ನಿನ್ನ ಬರ್ತ್ಡೇ, ನೀನು ಖುಷಿಯಾಗಿರ್ಬೇಕು. ನನ್ನ ಎಲ್ಲ ಖುಷಿನೂ ಹಾಳಾಗೋಯ್ತು, ಇನ್ನು ಯಾವ ಖುಷಿನೂ ಉಳಿದಿಲ್ಲ. ಮಾರ್ಗಿ, ನಾನು ಬೇಕು ಅಂತ ಮಾಡಿಲ್ಲ, ಏನಾಯ್ತು ಅಂತ ಕೇಳು. ನಿನ್ನ ಹತ್ರ ಎಲ್ಲದಕ್ಕೂ ರೀಸನ್ಸ್ ಇರುತ್ತೆ. ಕಾರಣ ರೆಡಿ ಮಾಡ್ಕೊಂಡೇ ಬಂದಿರ್ತೀಯ. ಆವತ್ತು ಫ್ರೆಂಡ್ ಪೊಲೀಸ್ ಸ್ಟೇಷನಲ್ಲಿದ್ದ, ಮೊನ್ನೆ ನಿನಗೆ ಹುಷಾರಿರಲಿಲ್ಲ, ಇವತ್ತು ಏನು ಕಾರಣ? ನಿಮ್ಮ ಅಮ್ಮನಿಗೆ ಹುಷಾರಿರಲಿಲ್ವಾ? ನಿಮ್ಮ ಅಪ್ಪನಿಗೆ ಹುಷಾರಿರಲಿಲ್ವಾ? ಯಾಕೆ ಸುಮ್ಮನಾಗ್ಬಿಟ್ಟೆ? ಎಲ್ಲರೂ ನಿನ್ನ ಬಗ್ಗೆ ಹೇಳಿದ್ದೆ ಕರೆಕ್ಟು, ನಾನೇ ತಪ್ಪಾಗಿ ತಿಳ್ಕೊಂಡಿದ್ದೆ. ಇವತ್ತು ನನ್ನ ಬರ್ತ್ಡೇ ಅನ್ನೋ ಒಂದು ಸಣ್ಣ ವಿಷಯ ನಿಂಗೆ ಲೆಕ್ಕಕ್ಕಿಲ್ಲ. ಇನ್ನು ನಾನು ನಿನ್ನ ನಂಬ್ಕೊಂಡು ಬಂದರೆ ನನ್ನ ಲೆಕ್ಕಕ್ಕಿಟ್ಕೋತೀಯಾ? ಲವ್ ಆದ ಹೊಸ್ತರಲ್ಲಿ ನನ್ನ ಜೊತೆನೇ ಇರ್ತಿದ್ದೆ, ನಾನೇ ನಿಂಗೆ ಪ್ರಪಂಚ. ಈಗ ನಾನು ಸಿಕ್ಕಿದ್ದೀನಿ ಅಂತ ಪಕ್ಕ ಆದ್ಮೇಲೆ ಟೇಕ್ ಇನ್ ಫಾರ್ ಗ್ರಾಂಟೆಡ್ ಅಲ್ವಾ? ಹುಟ್ಟಿದ್ದಿನ ನೋಯಿಸಬಾರ್ದು ಅಂತ ಸುಮ್ಮನಿದ್ರೆ ಏನ್ ಬೇಜಾರು ಮಾತಾಡ್ತಿದ್ಯಾ? ನಾನೇ ನಿನ್ ತಲೆ ಕೆಡಿಸಿರ್ಲಿಲ್ಲ, ನೀನೇ ನನ್ನ ಹಿಂದೆ ಲವ್ ಲವ್ ಅಂತ ಬಿದ್ದಿದ್ದು. ಎಲ್ರಿಗೂ ಅವ್ರದೇ ಪ್ರಪಂಚ ಅಂತ ಇರುತ್ತೆ. ಲವ್ ಆದ ತಕ್ಷಣ ಅಪ್ಪ ಅಮ್ಮ ಫ್ರೆಂಡ್ಸ್ನೆಲ್ಲ ಬಿಟ್ಬಿಡು ಅಂತ ಯಾರು ಹೇಳಲ್ಲ. ಫ್ರೆಂಡ್ಸ್ಗೆ ಹೆಲ್ಪ್ ಮಾಡೋದ್ ತಪ್ಪ, ಬೇಕಾದಾಗ ಯೂಸ್ ಮಾಡ್ಕೊಂಡು ಬಿಸಾಕಕ್ಕೆ ಫ್ರೆಂಡ್ಸ್ ಟೈಮ್ ಪಾಸ್ ಅಷ್ಟು ಅಲ್ಲ. ಹಾಗಾದ್ರೆ ನಾನ್ ಟೈಮ್ ಪಾಸಾ? ಬೇಕಾದಾಗ ಫೋನ್ ಮಾಡೋದು, ಮೆಸೇಜ್ ಮಾಡೋದು, ಅಕಸ್ಮಾತ್ ಯಾಕೆ ಫೋನ್ ಮಾಡಿಲ್ಲ ಅಂತ ಕೇಳಿದ್ರೆ ಮರ್ತೋಯ್ತು ಅನ್ನೋದು, ಇಲ್ಲ ಸುಳ್ಳು ಹೇಳೋದು? ಸುಳ್ಳೇನಾಗ ಮಾಡಿರೋದೇ ನೀನು. ಪ್ರತಿ ನಿಮಿಷ ನಾನು ಲವ್ ಮಾಡ್ತೀನಿ ಅಂತ ಪ್ರೂವ್ ಮಾಡ್ಕೊಂಡಿರಕ್ಕಾಗಲ್ಲ. ಫೋನ್ ಮಾಡಿಲ್ಲ ಅಂದ್ರೆ, ಎಸ್ ಎಂ ಎಸ್ಗೆ ರಿಪ್ಲೈ ಮಾಡಿಲ್ಲ ಅಂದ್ರೆ ಲವ್ ಕಮ್ಮಿ ಆಯ್ತು ಅಂತಲ್ಲ. ನೀನು ಹೇಳಿದ ಟೈಮಿಗೆ ಬರಲಿಲ್ಲ ಅಂದ ತಕ್ಷಣ ನನ್ನ ಜವಾಬ್ದಾರಿ ಇಲ್ಲ ಅಂತಲ್ಲ.
ಅದಕ್ಕಿಂತ ಇಂಪಾರ್ಟೆಂಟ್ ಕೆಲಸ ಬೇರೆ ಇರುತ್ತೆ ಅಂತ ಅರ್ಥ. ಹೌದು ಇರುತ್ತೆ, ಅಪ್ಪ ಅಮ್ಮ ಫ್ರೆಂಡ್ಸ್ ಎಲ್ರಿಗೂ ನಿನ್ನ ಹತ್ರ ಟೈಮ್ ಇರುತ್ತೆ, ನನಗೆ ಮಾತ್ರ ಇಲ್ಲ. ಯಾವುದೇ ಹುಡುಗಿ 24 ಗಂಟೆ ನನ್ನ ಜೊತೆಲೇ ಇರು ಅಂತ ಹೇಳಲ್ಲ. ಬರ್ತ್ಡೇ ದಿನ ಫಸ್ಟ್ ವಿಶ್ ತನ್ನ ಲವರ್ ಮಾಡಿ ಅಂತ ಬಯಸೋ ತಪ್ಪ. ಹಂಗಂದ್ರೆ ಏನು ಫ್ರೆಂಡ್ಸ್ ಪ್ರಾಬ್ಲಮ್ ಅಲ್ಲಿ ಇದ್ರೆ ಅಥವಾ ಅಪ್ಪ ಅಮ್ಮನ ಹುಷಾರಿಲ್ಲ ಅಂದ್ರೆ ಎಲ್ಲ ಬಿಟ್ಟು ಬಂದ್ಬಿಡ್ಬೇಕಾ? ಅದನ್ನ ಪ್ರೀತಿ ಅನ್ನಲ್ಲ ಸ್ವಾರ್ಥ ಅಂತಾರೆ. ಸ್ವಾರ್ಥನೇ. ನಾವು ಮಾತ್ರ ನಿಮ್ಮ ನಂಬಿ ಮದ್ವೆ ಆಗಿ ಅಪ್ಪ ಅಮ್ಮ ಫ್ರೆಂಡ್ಸ್ ಎಲ್ಲರನ್ನು ಬಿಟ್ಟು ನಮ್ಮ ಆಸೆಗಳನ್ನ ಬಚ್ಚಿಟ್ಟು ಬರ್ತೀವಲ್ಲ, ಅದು ನಿಮ್ ಪ್ರಕಾರ ಸ್ವಾರ್ಥ ಅಲ್ಲ, ಅದು ಪ್ರೀತಿ. ನೀನ್ ಹೇಳಿದ್ದೆ ಕರೆಕ್ಟು, ನಾನೇ ಲವ್ ಲವ್ ಅಂತ ನೀನ್ ಹಿಂದೆ ಬಿದ್ದೆ, ಆದ್ರೆ ನಿಂಗ ಲವ್ವೇ ಇಲ್ಲ. ನಿನ್ನ ನಂಬಿ ತಪ್ಪಾಡ್ದೆ. ಏನ್ ನಂಬೋದು, ಎಲ್ಲ ಪ್ಲಾನ್ ಮಾಡ್ಕೊಂಡೆ ನೀವು ಬರೋದು. ನಿಮ್ಗೆ ನಮ್ಮ ಒಳ್ಳೆತನಕ್ಕಿಂತ ಲೈಫ್ ಸೆಕ್ಯೂರಿಟಿ ಇಂಪಾರ್ಟೆಂಟ್. ಪ್ರತಿ ಹುಡುಗಿನೂ ಹುಡುಗನ ಬಗ್ಗೆ ತಿಳ್ಕೊಂಡು ವೆರಿಫೈ ಮಾಡಿ 100 ಸಲ ಯೋಚನೆ ಮಾಡಿ ಐ ಲವ್ ಯು ಅಂತ ಹೇಳೋದು. ಆದ್ರೆ ನಾವು ಹುಡುಗರಂಗಲ್ಲ, ಒಂದ್ಸಲ ಒಬ್ಬ ಹುಡುಗಿ ಇಷ್ಟ ಆದ್ರೆ ನೆಕ್ಸ್ಟ್ ಮಿನಿಟ್ ಅವಳು ಯಾರು, ಅವ್ಳ ಬ್ಯಾಕ್ಗ್ರೌಂಡ್ ಏನು, ಅವ್ಳು ಎಂತವಳು ಅಂತ ಯೋಚನೆ ಮಾಡಿದೆ ಐ ಲವ್ ಯು ಅಂತೀವಿ. ಅದು ನಿಜವಾದ ಲವ್. ಅದೇ ನಾವು ಮಾಡೋ ಫಸ್ಟ್ ತಪ್ಪು. ಫಸ್ಟ್ ಆಫ್ ಆಲ್ ನೀನ್ ಯಾವಳು ಅಂತ ನಿನ್ ಜಸ್ಟಿಫೈ ಮಾಡ್ಕೋಬೇಕು. ನಾನು ಏನು ಅಂತ ನನಗೆ ಚೆನ್ನಾಗಿ ಗೊತ್ತು, ನಿನ್ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ನನಗೆ ಬೇಕಾಗಿಲ್ಲ. ನಾನು ಎಷ್ಟು ಹೇಳಿದ್ರು ಅರ್ಥ ಆಗಿಲ್ಲ ಅಲ್ಲ ನಿಂಗೆ? ಇವನು ಸರಿ ಇಲ್ಲ ಅಂತ ಇವನ ಮನೆಯವರೇ ಚಪ್ಪಳಿ ಬಿಡೋ ಜಾಗದಲ್ಲಿ ಇವನನ್ನು ಬಿಟ್ಟಿದ್ದಾನೆ. ಅಂಥದ್ರಲ್ಲಿ ಇವನನ್ನ ಪ್ರೀತಿ ಮಾಡೋ ಕೊಟ್ಟಿದ್ಯಾ ನೀನು? ನಡು ರಸ್ತೆಯಲ್ಲಿ ನಿನ್ನ ಬಗ್ಗೆ ಎಷ್ಟು ಕೇವಲವಾಗಿ ಮಾತಾಡ್ತಾ ಇದ್ದಾನೆ. ಪ್ರೀತಿ ಮಾಡೋರು ಯಾರು ತನ್ನ ಹುಡುಗಿ ಹತ್ರ ಇಷ್ಟು ಕೆಡ್ದಾಗ ನಡ್ಕೊಳ್ಳೋದಿಲ್ಲ. ಛೇ, ನಡೆಯ ಮನೆಗೆ. ಜೀವನದಲ್ಲಿ ತಿಂದಿರ್ಲಿಲ್ಲ. ಆ ಕೈ ತುತ್ತಲ್ಲಿ ಎಷ್ಟು ಪ್ರೀತಿ ಇತ್ತು ಗೊತ್ತಾ? ಆ ಪ್ರೀತಿಗೆ ಇಡೀ ಜೀವಮಾನನೆ ಕಾತಿದ್ದೀನಿ. ಅದು ನೀವು ನನಗೆ ಕೊಡಿಸಿದ್ದೀರಾ. ಥ್ಯಾಂಕ್ ಯು. ಸತೀಸ ಚೂರು ಒಳ್ಳೆಯವನಾಗ್ಲ. ಏನ್ ತುಕ್ಲ? ಹುಡುಗಿಯರು ಖುಷಿಯಾಗಿದ್ದಾಗ ಲೈಟ್ ಆಗಿ ತಪ್ಕೋಬೇಕಂತೆ, ಲವ್ ಆಯ್ತದೆ. ನೀ ಸೈಡ್ಗೆ ಹೋಗ್ಲಾ ಮಗನೇ ನೀನು. ಅಯ್ಯೋ ನೀನು. ಆಯ್ತು ಬಲ. ಕಣ್ಣೋರ್ಸ್ಲಾ. ಈಗ ಆಯ್ತಾದಲ್ಲ, ಇದು ಲವ್ ಏನ್ರಿ? ಗೊತ್ತಿಲ್ಲ. ಹಿಂಗೆ ಸ್ವಲ್ಪ ಹೊತ್ತಿದ್ರೆ ಗೊತ್ತಾಗ್ಬೋದಾ ಅಂತ. ಇರಿ, ನಿಮ್ ಗಡ್ಡ ಸ್ವಲ್ಪ ಆ ಕಡೆ ಇರ್ಲಿ, ಹಣೆ ಚುಚ್ಚತಾ ಇದೆ. ಬಳಸ್ಕೊಂಬರ್ಲ? ಬೇಡ. ಹೋಗ್ಲಿ, ಈಗ ಹೇಳ್ರಿ ಇದು ಲವ್ವ? ಅಲ್ಲ ಅನ್ಸುತ್ತ. ಪಕ್ಕನಾ? ಅಲ್ಲ. ನೋವಾಯ್ತದ್ರಿ, ಎಲ್ಲ ಐತೆ, ಆದ್ರೆ ಏನು ಇಲ್ಲ. ನೀವು ಒಂದೇ ಎಲ್ಲ ನಸ್ವರ ರೀ. ನೀವು ನನ್ನ ಹಿಂಗೆ ಇಷ್ಟಪಡ್ತಾ ಇರಿ, ಅದು ಪಿಕ್ಸು. ನೀವು ನಂದೇನು ಗ್ಯಾರಂಟಿ ಇಲ್ಲ. ನನ್ನ 108 ತೊಂದರೆ ಇದೆ, ನಿಮಗೆ ತೊಂದರೆ ಕೊಡಕ್ ಇಷ್ಟ ಇಲ್ಲ. ಅಳು ಬತ್ತದ್ರಿ, ಇದು ಬೇಕಾ ನಮ್ಗೆ? ನಮ್ಮ ಅಪ್ಪ ಅಮ್ಮಂತ ಹೋಗ್ಬಿಡವ ಅನ್ಸ್ತದೆ. ಹಾಗೆ ಹೋಗ್ಬೇಡಿ, ನಿಮ್ಮನ್ನ ಕಳ್ಕೊಳಕ್ ನನ್ಗೆ ಇಷ್ಟ ಇಲ್ಲ. ನೀವಿಲ್ದೆ ನನಗೂ ಎಲ್ಲ ನಶ್ವರನೇ.
ಇದು ಹೇಳ ಅದು ಹೇಳ್ತೀರಿ, ಹೆಂಗ್ರಿ ಜೀವನ? ಗೊತ್ತಿಲ್ಲ, ಅಪ್ಪ ಕಾಯ್ತಿದ್ದಾರೆ, ಬರ್ತೀನಿ. ಹಂಬಲದ ಹೂವನ್ನು ಕಣ್ಣಲ್ಲಿ ಅರಳಿಸುತ್ತ ಗಳದಿ ನಿಂತಿರುವ ಸಂಚಾರಿ, ಜೋಳಿಗೆಯ ತುಂಬೆಲ್ಲ ನಾಜೂಕು ಬಣ್ಣಗಳ ಸ್ವಪ್ನವನು ತಂದಿರುವ ವ್ಯಾಪಾರಿ, ಬೆಳೆದೀತೆ ಆಸೆರೊಳಿಯಾದಿ ಕಳೆದೀತೆ ನಡುವೆಲ್ಲ ಈ ಹಾದಿ, ಬೇಕೇನು ಈ ಪ್ರೀತಿ ಇತ್ಯಾದಿ. ನೀವೇ ಏನಾರ ಕ್ರಮ ತಗೋಬೇಕ್ರ? ನಾನು ಇದ್ದೀನ್ರು, ಎದುರ್ಕೋಬೇಡಿ, ಸರ್ಕಾರ ನಿಮ್ ಜೊತೆಗಿದೆಯಪ್ಪ. ಕಳ್ಳರನ್ನ ಹಿಡ್ಕೊಡಿ ಅಂತ ಇನ್ನೊಬ್ಬ ಕಳ್ಳನ್ ಕೇಳ್ತಿದ್ದಾರೆ. ಏನು ಗುಣಕಂಡಲ್ಲ? ಏನಿಲ್ಲ ಸರ್. ಸಿದ್ದಪ್ಪ, ಭೀಮಪ್ಪ ನೋಡಿ, ಈ ಹುಡುಗ ನಮ್ಮ ಹುಡುಗ, ಸ್ವಲ್ಪ ದಿನ ನಿಮ್ಮ ಹಾಡಿಲಿರ್ತಾನೆ. ಹಾಗಾಗಿಲ್ಲ ಬುದ್ಧಿ, ನಮ್ಮ ಹಾಡಿಗೆ ಯಾರು ಹೊಸಬರು ಬರಂಗಿಲ್ಲ, ನಮ್ಮ ನಾಯಕರು ಅದನ್ನು ಒಪ್ಪಾಕಿಲ್ಲ. ಗೊತ್ತಾ, ನೀ ಹೇಳು. ಸ್ವಲ್ಪ ದಿನ ನನ್ನ ಮೇಲೆ ನಿಮ್ಗೆ ನಂಬಿಕೆ ಇಲ್ವಾ? ಇವನ್ ಸುಮ್ನೆ ಅಲ್ಲಪ್ಪ ಬಂದಿರೋದು ನಿಮ್ ಕಾಳಿಂಗನ್ ಹಿಡ್ಕೊಂಡು ಹೋಗಕ್ಕೆ ಇಲಾಖೆಯಿಂದ. ಕಾಳಿಂಗನ್ನ? ಹೌದು ಸರ್. ಯಾರು ಸರ್ ಈ ಕಾಳಿಂಗ? ಅವನೊಬ್ಬ ದೊಡ್ಡ ರೌಡಿ, ಇದೆಲ್ಲ ಫುಲ್ ಅವಂದೇ ಅವ. ಕಾಟ್ನಲ್ಲೂ ರೌಡಿಸಮ್ಮ? ನಮ್ಮ ಹತ್ರ ನಡೆಯಲ್ಲ ಸರ್, ಅದನ್ನೆಲ್ಲ ನಾವು ರಾಜಧಾನಿಲೇ ಮಾಡಿಬಿಟ್ಟಾಯ್ತು. ನೀನ್ ಕಾಳಿಂಗನ್ ಕರ್ಕೊಂಡು ಹೋಗ್ತೀನಿ ಅಂತ ಒಪ್ಪಿಗೋ, ನಿನ್ನ ರಾಜಿನ ತರ ನೋಡ್ಕೋತಾರೆ, ಅಷ್ಟೇ ಈಸಿ ಆಗುತ್ತೆ. ಅವನು ರಾಜಧಾನಿಗೆ ಬಿಡಕಲ್ಲ. ಮಹಾಜನ್ಗಳೇ, ಯಾರು ಭಯಪಡಬೇಡಿ, ನಾನ್ ಬಂದಿರೋದೇ ಕಾಳಿಂಗನ್ ತಕೊಂಡು ಹೋಗಕ್ಕೆ, ಕಾಳಿಂಗನ್ ವಾರ್ದೆ ತಕೊಂಡು ಹೋಗ್ತೀನಿ. ಆದ್ರೂ ಏನಾ ಬುದ್ಧಿ, ಇವರು ಇಲ್ಲೇ ಇರ್ಬೋದು ಬುದ್ಧಿ, ಬನ್ನಿ ಬುದ್ಧಿ. ಏ ಬೀರ ಬಂದೆ, ಏನೇನು ಚಿಲ್ಲರೆ ಬುದ್ಧಿ ತೋರಿಸ್ಬೇಡ, ಅವ್ರ ವಿಶ್ವಾಸ ಗಳಿಸ್ಕೊ. ಸರ್, ಕರ್ನಾಟಕದ 30 ಜಿಲ್ಲೆ ಅವ್ರ ವಿಶ್ವಾಸನೇ ಗಳಿಸಾಯ್ತು, ಇನ್ನು ಇವ್ರದ್ದು ಗಳಿಸಲ್ವಾ ಸರ್? ಬರ್ತೀನಿ ಸರ್. ಅಷ್ಟು ಮಾಡಿದೀನಿ, ಒಂದು ಥ್ಯಾಂಕ್ಸ್ ಹೇಳಲ್ವಾ ಅಗ್ನಿ ಸರ್? ಲಂಚ ತಗೊಂಡು ಸಹಾಯ ಮಾಡೋರಿಗೆ ಥ್ಯಾಂಕ್ಸ್ ಹೇಳ್ಬಾರ್ದು ಅಂತ ಅಣ್ಣ ಸರ್ ಹೇಳಿದಾರೆ ಸರ್. ಬರ್ತೀನಿ ಸರ್. ತಗೊಂಡು ನನ್ನ ಮಗ.